ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕೌರವರ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಈ ಆಸ್ಥಾನಕ್ಕೆ ಬಂದಿರುವೆನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದು ನನ್ನ ಅಭಿಮತವು. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯವು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗುವುದರಿಂದ ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ ಮುಂತಾದ ಭಾವಗಳನ್ನು ತ್ಯಜಿಸಿ ಇಂದು ಇಲ್ಲಿ ನೀವು ನಿರ್ಣಯ ಪಡಬೇಕಾಗಿದೆ. ಸಭಾಸದರೇ, ಆ ಪಾಂಡವರು ಕಳಿಸಿರುವ ಸಂದೇಶವನ್ನು ತಿಳಿಸುವೆನು. ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಬಂದದ್ದಾಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು ಆ ಪಾಂಡುನಂದನರು ಸಂದೇಶವನ್ನು ತಿಳಿಸಿದ್ದಾರೆ. ನಿಮ್ಮ ಮಾತಿನಂತೆಯೇ ಅವರು ಅರಣ್ಯವಾಸ, ವನವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿರುವರು. ಬಾಲ್ಯದಿಂದಲೂ ನೀವು ಅವರ ಮೇಲಿರುವ ವೈರತ್ವವನ್ನು ಮರೆತು ಈಗ ಸಂಧಿಗಾಗಿ ಯಾಚನೆ ಮಾಡುತ್ತಿರುವ ಇಂತಹ ಸುಸಮಯವನ್ನು ವ್ಯರ್ಥ ಮಾಡದೆ ಸಂಧಿಗೆ ಸಮ್ಮತಿಸುವುದು ನಿಮ್ಮೆಲ್ಲರಿಗೂ ಸೇರಿರುವುದು. ಅವರು ಕಳಿಸಿರುವ ಸಂದೇಶದೊಡನೆ ನನ್ನ ಸಂದೇಶವನ್ನೂ ತಿಳಿಸಿರುವೆನು. ಮುಂದಿನ ವಿಚಾರಗಳನ್ನು, ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿರುವುದು. ಬೇಡವೈ ಕದನ ಸುಯೋಧನ, ಬೇಡವೈ ಕದನ ಸುಯೋಧನ. ಬೇಡವೈ ಕದನ ಸುಯೋಧನ, ಬೇಡವೈ ಕದನ. ಕರದಿ ಗಾಂಡಿ ಪುರುಷ ನರರು, ಕರದಿ ಗಾಂಡಿ ಪುರುಷ ನರರು, ಬೇಡವೈ ಕದನ ಸುಯೋಧನ. ಬೇಡವೈ ಕದನ ಸುಯೋಧನ, ಬೇಡವೈ ಕದನ ಸುಯೋಧನ, ಬೇಡವೈ ಕದನ. ಸ್ವಜನ ಅರಣ ವಂಚನಾಚನ, ಸ್ವಜನ ಅರಣ ವಂಚನಾಚನ, ಬೇಡವೈ ಕದನ ಸುಯೋಧನ. ಬೇಡವೈ ಕದನ ಸುಯೋಧನ, ಬೇಡವೈ ಕದನ ಸುಯೋಧನ, ಬೇಡವೈ ಕದನ. ಪಾಂಡವರು ನೀವು ಸಹೋದರರಲ್ವೇ? ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು, ಇದೇ ನನ್ನ ಅಭಿಮತ. ದುರ್ಯೋಧನ, ಪಾಂಡವರು ನಿನ್ನ ಸಹೋದರರಲ್ಲವೇ? ನಿಮ್ಮ ಮಾತಲ್ಲಿ ನಿಮ್ಮಲ್ಲಿ ವೈರವ್ಯತೆ, ನಿನ್ನ ಮನದಲ್ಲಿರುವ ದಾಯಾದಿ ಮುಸ್ತರವನ್ನು ಬಿಟ್ಟು ಅವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ವೈಭವದಿಂದ ಬಾಳು, ಇದು ನನ್ನ ಅಭಿಮತ. ದುರ್ಯೋಧನ, ಪಾಂಡವರು ನಿನ್ನ ಸಹೋದರರು. ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವಲ್ಲ. ನಿನ್ನಂತರಿಯೇ ಸಹದೇಶ ಉಪದೇಶವನ್ನು ಮಾಡಬಾರದೆಂದು ದೊಡ್ಡವರು ಹೇಳಿದರೆ, ಆದರೆ ಏನು ಮಾಡಲಿ, ಕೆಡುವರನ್ನು ನೋಡಿದಾಗ ಅವರಿಗೆ ಸಹದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನೆ ಇದ್ದರೆ ದೋಷವು ಸಂಬಂಧಿಸುವುದು. ದುರ್ಯೋಧನ, ನಿನಗೆ ಇಷ್ಟವಷ್ಟು ರಾಜ್ಯವನ್ನು ಆ ಪಾಂಡವರಿಗೆ ಕೊಟ್ಟು ಯಶವಂತನಾಗು. ದುರ್ಯೋಧನ,
ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನವು. ಒಮ್ಮೆ ಯೋಚಿಸಿ ನೋಡು. ಹೇಳಿ ಪಾಂಡವರು ಕೂಡಿ ಬಾಳುವೆನು ಬೇಡ ಬೇಡವೋ ಬೇಸರವ. ಹೇಳಿ ಪಾಂಡವರು ಕೂಡಿ ಬಾಳುವೆನು ಬೇಡ ಬೇಡವೋ ಬೇಸರವ. ಬೇಡ ಬೇಡವೋ ಬೇಸರವ. ಬೇಡ ಬೇಡವೋ ಬೇಸರವ. ನಾಡು ಬರೆಯದು ತಾಡಿಗೋಗಲಿ, ನಾಡು ಬರೆಯದು ತಾಡಿಗೋಗಲಿ. ಕೊಡಲಾಗದು ರಾಜ್ಯವನ್ನು, ಬಿಡಲಾಗದು ಭೂಮಿಯನ್ನು. ಕೊಡಲಾಗದು ರಾಜ್ಯವನ್ನು, ಬಿಡಲಾಗದು ಭೂಮಿಯನ್ನು. ಹೇಳಿ ಪಾಂಡವರ ಕೂಡಿ ಬಾಳುವೆನು ಬೇಡ ಬೇಡವೋ ಬೇಸರವ. ಬೇಡ ಬೇಡವೋ ಬೇಸರವ. ಬೇಡ ಬೇಡವೋ ಬೇಸರವ. ಕೃಷ್ಣ, ನಿನ್ನ ಅಣ್ಣನ ಮಾತುಗಳೆಲ್ಲವೂ ಒಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುವ ಕೋಪದ ಜಾಲೆ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಹೋಗು, ಯುದ್ಧವೇ ಸಿದ್ಧ. ಕೃಷ್ಣ ಕಡೆ ಗಟ್ಟವೇ, ಕಡೆ ಗಟ್ಟವೇ. ಕಟ್ಟದ ಈಗಲೇ ಯೋಧ, ಕೊಟ್ಟದ ಪರಮ ಕ್ರೋಧ. ಬೆಟ್ಟದ ಈಗಲೇ ಯೋಧ, ಕೊಟ್ಟದ ಪರಮ ಕ್ರೋಧ. ಬೆಟ್ಟದ ಕೊಟ್ಟದೆ ಪೊಡೆ ಪೊಡೆ ಗೊಟ್ಟದೆ, ಬೆಟ್ಟದ ಕೊಟ್ಟದೆ ಪೊಡೆ ಪೊಡೆ ಗೊಟ್ಟದೆ. ಕಡೆ ಗಟ್ಟವೇ, ಕೃಷ್ಣ ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ರಾಜ್ಯವನ್ನು ಕೊಡುವುದಿಲ್ಲ. ಹೋಗು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮವೈರಿ ಅರ್ಜುನನ ಮೇಲಿನ ಅಗೆಯ ತೀರದ ಹೊರತು ಎಂದಿಗೂ ರಾಧಾಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ ಕೃಷ್ಣ. ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುವುದೇ? ಅರ್ಜುನನ ಮೇಲಿನ ವೈಯಕ್ತಿಕ ದ್ವೇಷದಿಂದ ಇಡೀ ಕುರುಕುಲವನ್ನೇ ನಾಶ ಮಾಡಲು ಹೊರಟಿರುವೆಯಲ್ಲ, ಇದು ನಿನ್ನ ಧರ್ಮವೇನಯ್ಯ? ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾಗಿ ಬಂದ ನಿನಗೆ ದಾತನ್ಯಾರೋ. ಕೃಷ್ಣ, ಹಿತವಾ ಬಯಸಿ ಕೆಣಕಿ ಫಲಿಸುವುದೇ ಮುಂದೆ ಬರುವುದೋ ವೀರ ಸಮರ.
ವಲ್ಲಭನೇ ಕೃಷ್ಣ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ವಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ ಕೃಷ್ಣ ಪಾಂಡುತನಯರ ಹಠವನ್ನು ಬಯಸುತ್ತ ಪಾಂಡುತನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕ ಆಡಲೆಂದು ಬಂದವನೇ ಯದುಪತಿ ಸಂಧಿಯ ನಾಟಕ ಆಡಲೆಂದು ಬಂದವನೇ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನೆ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನೆ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿನಿ ದುರದಳು ಪಾತನ ಶಿರ ಕಳೆದಿಡುವೆ ಯದುಪತಿ ದುರದಳು ಪಾತನ ಶಿರ ಕಳೆದಿಡುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ ಕೃಷ್ಣ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ ಆ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಸುಯೋಧನನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು ಕೃಷ್ಣ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವೆಂದಿಗೂ ಒಪ್ಪುವುದಿಲ್ಲ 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 ಭಲೇ ಭಲೇ ಗಾದಿಪ ಈ ನಿನ್ನ ಬಿರುನುಡೆಗಳಿಂದ ಕೃಷ್ಣ ಈ ನಿನ್ನ ಕಂಠವು ಬಿಗಿದಂತಾಯಿತು ಅಲ್ಲವೇ ಪರಮೇಶ್ವರ? ಓಹೋ, ಮೇರೆ ಮೀರಿತು. ದುರ್ಭಕ್ತರಾದ ಇವರುಗಳೊಡನೆ ಮಾತನಾಡುವುದೇ ಅನುಚಿತವು. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳು ದುರ್ಯೋಧನ. ಭಾರತ ಭೂಮಿ ಸದೈಸಿ ದುರಶ, ಭಾರತ ಭೂಮಿ ಸದೈಸಿ ದುರಶ, ಸಮಾನ ಶೌರ್ಯದ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸದೈಸಿ ದುರಶ,
ಬಾಳೆಯಲ್ಲಿಂದು ಖ್ಯಾತಿ ಪಡೆ ಸ್ತುತಿಯಾಗುವೀರ. ಬಾಳೆಯಲ್ಲಿಂದು ಖ್ಯಾತಿ ಪಡೆ ಸ್ತುತಿಯಾಗುವೀರ. ವೈರವನೇ ನೀಡಿ ಸೈರಣೆಯ ತಾಳೆ. ವೈರವನೇ ನೀಡಿ ಸೈರಣೆಯ ತಾಳೆ. ಹಾಳೈ ಮಲಗರು ಬಾಳೈ ಬಲು ಧರ್ಮನಿರ ಗುಣ ಚರಿತ ಕರುಣ ಭರಿತ ಭಾರತ ಭೂಮಿ ಸದೆ ಭಾರತ ಭೂಮಿ ಸದೆ ದುರ್ಯೋಧನ. ಪಾಂಡವ ಜಯ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಎಲ್ಲರ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಲ್ಲಿ ಈ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರಧಾನ ಮಾಡು ಕೌರವೇಶ್ವರ. ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ನೀನು ಖಂಡಿತವಾಗಿಯೂ ಅದನ್ನೇ ಹೊಂದುವೆ. ಕುರುಕುಲದ ಕಳಂಕ ಸ್ವರೂಪನೇ, ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಧಿಕ್ಕರಿಸುತ್ತಿರುವ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಸಹ ಲಭಿಸದು.
ರಾಜ್ಯವನ್ನು ಬಯಸುವವರು ಎಲ್ಲರೂ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲಿ ನಡೆಯಲಿದ್ದಾರೆ ಬೇರೆ ಜಡಪತಿ ಪಾಂಡವರೊಡೆಯಲಿದೆ ನಡೆಯಲಿದ್ದಾರೆ ಬೇರೆ ನಡೆಯಲಿದ್ದಾರೆ ಪಾಂಡವರಿಗೆ ತಮ್ಮ ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗಿದೆ ಪಾಂಡವರಿಗೆ ತಮ್ಮ ಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗಿ ಒಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿದೆ ಒಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿದೆ ಅಲ್ಲವೇ ಕೃಷ್ಣ ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಗಳಿಂದ ಸತ್ಕರಿಸದಿರುವುದೇ ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಗಳಿಂದ ಸತ್ಕರಿಸದಿರುವುದು ಕಾಡೆಯ ನಿರ್ಧಾರ ಬೇರೆ ಗಣಪತಿ ಪಾಂಡವರೊಡೆಯಲಿಗೆ ಕಾಡೆಯ ನಿರ್ಧಾರ ಬೇರೆ ಕಾಡೆಯ ನಿರ್ಧಾರ ಬೇರೆ ಕೃಷ್ಣ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ರಣರಂಗದಲ್ಲಿ ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ ಹೋಗು ಆ ನಿನ್ನ ಬಡ ಪಾಂಡವರಿಗೆ ಸಕಲ ಸಾಮಗ್ರಿಗಳನ್ನು ಅಡಿಪಡಿಸಿಕೊಳ್ಳುವಂತೆ ವಿಚಾರವನ್ನು ಮುಟ್ಟಿಸು ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಯೇ ಬಿಟ್ಟಿಯ ಕುರುಕುಲದ ಕಳಂಕ ಪುರಸ್ಕರಿಸಲಾರದಂತ ಸಂದೇಶವನ್ನು ತಿರಸ್ಕರಿಸಿತು ಅನಿಸುತ್ತವೆ ಯದು ವಂಶ ಕಳಂಕ ಸ್ವರೂಪದವನೇ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ಕೃಷ್ಣ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ಅಂದನಾಗದೆ ಮುಂದಾಲೋ ಉಚಿತವೋ ಸುಯೋಧನ ಅಂದನಾಗದೆ ಮುಂದಾಲೋಚಿಸುತ್ತವೋ ಸಂಧಿಗಾಗಿ ಬಂದವನು ಎಂಬುದನುಚಿತ ಸಂಧಿಗಾಗಿ ಬಂದವನು ಎಂಬುದನುಚಿತ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ಅಣಿಕ ನುಡಿಗಡೆ ರಕ್ತದ ಕಣವು ಮುರಿದು ಅಣಿಕ ನುಡಿಗಡೆ ರಕ್ತದ ಕಣವು ಮುರಿದು ಔಷಧದವರನ್ನು ಒದಿಸಲು ಮನ ತೊಟ್ಟಿರುವ ಪದೇ ಪದೇ ಅದೇ ವಿಷಯ ಒದರದಿರಲ್ಲ ಮಾಧವ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ರಣಗಳು ನಿನ್ನ ಚೊಕ್ಕಡಗಿಸುವ ಮಹಾಮರಾಜರೈ ರಣಗಳು ನಿನ್ನ ಚೊಕ್ಕಡಗಿಸುವ ಮಹಾಮರಾಜರೈ ಪರ
ಶಮನಗೊಳಿಸಲು ಅವರ ಆಕ್ರೋಶವ ಶಮನಗೊಳಿಸಲು ನಿನಗೆ ನೀಡಿರುವೆ ಶಕ್ತಿ ಯೋಗವ ನಿನಗೆ ನೀಡಿರುವೆ ಶಕ್ತಿ ಯೋಗವ ಉಲ್ಲಾಸಪಡು ಇಲ್ಲಿ ಹೋಗುತ್ತ ನಿನ್ನ ಅಡಕದ ನುಡಿಗಳ ಎಲ್ಲಿ ಸೋಮುಕುಂದ ನಿನ್ನ ಅಡಕದ ನುಡಿಗಳ ಜನಗಿ ಕೌರವನ ಕ್ರೋಧಾಂತೆಯ ಜನಗಿ ಕೌರವನ ಕ್ರೋಧಾಂತೆಯ ಸಲ್ಲದ ಮಾತುಗಳಾಡಿ ಸಲ್ಲಗಿಸಿಕೊಳ್ಳಬೇಡ ಜನಗಿ ಕೌರವನ ಕ್ರೋಧಾಂತೆಯ ಸಲ್ಲದ ಮಾತುಗಳಾಡಿ ಸಲ್ಲಗಿಸಿಕೊಳ್ಳಬೇಡ ಯಾರಿಗರೋ ಈ ಛಲದಂತ ಮಲ್ಲನೊಡನೆ ಹೋರಾಡಿ ಗೆಲ್ಲುವರ ಪುರುಷೋತ್ತಮನು ದುರಹಂಕಾರವ ತೋರಿದೆಯಾದೊಡೆ ಪುರುಷೋತ್ತಮನು ದುರಹಂಕಾರವ ತೋರಿದೆಯಾದೊಡೆ ಅರುಷದಿ ತೆರೆಯುವ ಗುರು ಸಿಂಹಾಸನ ಅರುಷದಿ ತೆರೆಯುವ ಗುರು ಸಿಂಹಾಸನ ಕೆಳಗೋರ್ ಅದಪತನ ಎನ್ನುವನನ್ನು ಈ ಸಭೆಗಳು ಮನ್ನಿಮುದೆ ಅನುಚಿತ ಎನ್ನುವನನ್ನು ಈ ಸಭೆಗಳು ಮನ್ನಿಮುದೆ ಅನುಚಿತ ಸಮಯ ವ್ಯರ್ಥಗೊಳಿಸದೆ ಆವಣಿಸಿರಿ ನೂತನ ಸಮಯ ವ್ಯರ್ಥಗೊಳಿಸದೆ ಆವಣಿಸಿರಿ ನೂತನ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ದರ್ಪದಿಂದ ಮೆರೆಯಬೇಡವೈ ಸುಯೋಧನ ದರ್ಪದಿಂದ ಮೆರೆಯಬೇಡವೈ ದುರ್ಯೋಧನ ಈ ನಿನ್ನ ವರ್ತನೆಯು ಅಕ್ಷಮ್ಯ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು ಅದನ್ನು ಯಾರೂ ನಿರ್ಣಯಿಸಬೇಕಾಗಿಲ್ಲ ನಾನೀಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ನಿಂತಿರುವೇನೆ ಯಾರಿಗೋ ಇನ್ಯಾರಿಗೆ ಸಾರ್ವಭೌಮನಿಗೆ ಏನೆಂಬುದಾಗಿ ಅದನ್ನು ನಾನು ಹೇಳುವ ಬದಲು ಸಾರ್ವಭೌಮ ಕೃಷ್ಣ ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವನ್ನು ನೀಡಬೇಕೆಂದು ನಮ್ಮ ಶಕುನಿ ಮಾವನವರು ಒಂದು ಸಲಹೆ ನೀಟ್ಟಿದ್ದಾರೆ. ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಹೌದೌದು ಅದ್ಭುತವಾಗಿಯೇ ಇರುವುದು. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅತ್ತಾಕಾರನಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಸಹೋದರ ದುಶ್ಯಾಸನ, ಬಂಧಿಸು ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ, ನನ್ನನ್ನು ಬಂಧಿಸುವಿರ. ಎಲ್ಲಿ ಬಂಧಿಸಿ ನೋಡೋಣ. ಕೃಷ್ಣ ದುಶ್ಯಾಸನ, ನಾನಿಲ್ಲಿರುವೆ, ಈಗ ಬಂಧಿಸುವ ನನ್ನನ್ನು. ಸೋದರ ಮಾವ ಶಕುನಿ ಎಷ್ಟೇ ಆಗಲಿ ಕುರುಡನ ಮಗ. ದುಶ್ಯಾಸನ, ಇದೋ ನಾನಿಲ್ಲಿರುವೆ. ದುಶ್ಯಾಸನ, ಇದೋ ಇಲ್ಲಿರುವೆ. ಕರ್ಣ, ಪರಮಾತ್ಮ, ನನ್ನ ಸಂಗಡ ಬಾ. ನಿನ್ನೊಡನೆ ಕೆಲವು ರಹಸ್ಯದ ಮಾತುಗಳನ್ನು ಆಡಬೇಕಾಗಿರುವುದು. ಆಗಬಹುದು ಪರಮಾತ್ಮ. ಪರಮಾತ್ಮ, ಕರ್ಣ, ಪರಮಾತ್ಮ ಹರೇಯೇ ಪಾವನ ನಾಮ. ಪರಮಾತ್ಮ, ಕರ್ಣ, ಪರಮಾತ್ಮ ಹರೇಯೇ ಪಾವನ ನಾಮ.
ಪರಮಾತ್ಮ. ನೋಳು ಕೃಪೆಯ ತೋರಿದೆಯೇ ಸ್ವಾಮಿ ಪರಮಾತ್ಮ ಹರೆಯೇ ಪಾವನ ನಾಮ. ಜನ್ಮವ ಹರಿಯದಾಯನ್ ನಾನು ಪರಮಾತ್ಮ. ಇಳೆಯೋಳು ಜನ್ಮವ ಹರಿಯದಾಯನ್ ನಾನು ತ್ರಿಲೋಲನೆ ಅತಿ ಪ್ರೇಮದೆ ಕಾಯ್ದೆ ಪರಮಾತ್ಮ. ತ್ರಿಲೋಲನೆ ಅತಿ ಪ್ರೇಮದೆ ಕಾಯ್ದೆ ಪರಮಾತ್ಮ ಹರೆಯೇ ಪಾವನ ನಾಮ. ಶ್ರೀರಮಣಂ ಅಖಿಲ ಗುಣಗಣವಾರಿಧಿ ಸೋಮಂ ಸಮಸ್ತ ಜಗದಾನಂದಂ ವಾರಿಜ ಬಲದಾತನು ನೀ ನಿನಗೆ ನಾ ಸರಿ ಸಮನೆ ಈ ಕುಲಹೀನನು ನಾ. ಆ ಆ ಆ ಬಳ್ಳಲ್ಲಿದೆ ನೈ ಸ್ವಾಮಿ ಪರಮಾತ್ಮ. ಬಳ್ಳಲ್ಲಿದೆ ನೈ ಸ್ವಾಮಿ ತರಳನ ಆದರಿಸಲು ಪರಮಾತ್ಮ. ಬಳಲಿದೆ ನೈ ಸ್ವಾಮಿ ತರಳನ ಆದರಿಸಲು ನೀ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಮನುಜನ ಪಾಲಿಸಿದೆ ದೇವ ದೇವಾನೆ ಭಕ್ತ ಬಾಂಧವನೇ ಹೇ ಸ್ವಾಮಿ ಪರಮಾತ್ಮ. ದೇವ ದೇವಾನೆ ಭಕ್ತ ಬಾಂಧವ
ಪಾಂಡವರ ಪಕ್ಷಪಾತಿಯಾದ ಪರಮಾತ್ಮ ಈ ಕುಲಹೀನನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವಾ? ಕರ್ಣ, ಕುಲಹೀನನಲ್ಲಿ ಕಂಡು ಬರುತ್ತಿರುವ ಗುಣಲಕ್ಷಣಗಳು ನಿನ್ನಲ್ಲಿ ಕಂಡು ಬರುತ್ತಿವೆಯೇ? ಒಮ್ಮೆ ಯೋಚಿಸಿ ನೋಡು. ಪರಮಾತ್ಮ, ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ಕುಲದವ, ಹೀನ ಕುಲದವ ಎಂದು ಹೀಯಾಳಿಸುತ್ತಿರುವರು. ನಾನು ಇಂಥವನೇ ಎಂದು ತಿಳಿದಿಲ್ಲವೇ ಈ ಪ್ರಪಂಚಕ್ಕೆ ದೇವಾ? ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಸೂರ್ಯವಂಶವೇ ನಿನ್ನ ವಂಶವು. ವೀರಮಾತೆಯಾದ ಕುಂತಿದೇವಿಯೇ ನಿನ್ನ ತಾಯಿಯು. ಭಗವಾನ್ ಸೂರ್ಯ ದೇವನೇ ನಿನ್ನ ಜನಕನು. ಲೋಕೈಕ ವೀರರಾದ ಪಾಂಡವರು ನಿನಗೆ ಸಹೋದರರಾಗಬೇಕು ಕರ್ಣ. ಪರಮಾತ್ಮ, ನೀವು ಹೇಳುತ್ತಿರುವ ಮಾತುಗಳು ಸತ್ಯವೇ? ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ? ಹೌದು ಕರ್ಣ. ಕುಂತಿಯೂ ನನ್ನ ಜನನಿಯೇ? ಖಂಡಿತವಾಗಿಯೂ. ಭಾಸ್ಕರನು ನನ್ನ ಜನಕನೇ? ಓ, ಮರೆತಿದ್ದೆನು. ಇದು ಮೊದಲೇ ಯುದ್ಧ ಕಾಲ. ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ಈ ರೀತಿ ವಂಚಿಸಿ ಮಾತನಾಡುತ್ತಿರುವೆಯ ದೇವಾ? ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಸತ್ಯವೆಂದು ನಂಬಲೇ? ಹೌದು ಕರ್ಣ. ಹಾಗಾದರೆ ಸತ್ಯವೆಂದು ನಂಬಲು ಇರಬಹುದಾದ ಆಧಾರಗಳಾದರೂ ಏನು ದೇವಾ? ಕರ್ಣ, ನನ್ನ ನುಡಿಯ ಸಂತೋಷದಿಯಾಲಿತು ಮಾತ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ಅವರ ಕವಿ ಕುವರ, ಅವರ ಕವಿ ಕುವರ. ಪರಮಾತ್ಮ, ನಾನು ಕುಂತಿ ಪುತ್ರನೇ? ಹೌದು ಕರ್ಣ. ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವಿಯಾ ದೇವಾ? ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ. ಪರಮಾತ್ಮ, ನಿನ್ನ ಜನನ ಕರ್ಣದ್ವಾರ ಬೆಳೆದ ಗಂಗಾ ನದಿಯ ತೀರ. ನಾಮಧೇಯದಿಂದ ನಡೂರ ಕರ್ಣ, ನಾಮಧೇಯದಿಂದ ನಡೂರ ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ಹೌದು ಕರ್ಣ. ನಿನ್ನ ಚರಿತ್ರೆಯು ಆಶ್ಚರ್ಯಕರ. ಪರಮಾತ್ಮ, ಚರಿತ್ರೆಯು ಪರಮಾತ್ಮ, ಇಡೀ ಪ್ರಪಂಚವೇ ನನ್ನನ್ನು ಸೂತ ಕುಲದವ, ಹೀನ ಕುಲದವ ಎಂದು ಹೀಯಾಳಿಸಿ ಮಾತನಾಡುತ್ತಿರುವರು. ಏಕೆ ಪರಮಾತ್ಮ? ಸೂತನು ಅನಾಥನಲ್ಲವೋ ಚಂದ್ರಕೂಲ ಪರಮಾತ್ಮ, ಸೂತನು ಅನಾಥನಲ್ಲವೋ ಚಂದ್ರಕೂಲ ಪಾಂಡವರನು ಸೇರಿಸುತ್ತಲೀ ಕರ್ಣ. ಪರಮಾತ್ಮ, ಹೌದು ಕರ್ಣ. ಪಾಂಡವರನ್ನು ಸೇರಿಸುತ್ತಲೀ ಹಾಳು ನಿಭಾರನಿ ಕ್ಷೇಮತೆ. ಪರಮಾತ್ಮ, ಬಾಳು ವಿಚಾರಣಿ ಕ್ಷೇಮತೆ. ಹಾಳು ನಿಭಾರ ಪರಮಾತ್ಮ, ನಾನು ಪಾಂಡವರೊಡನೆ ಕೂಡಿ ಬಾಳುವುದೇ? ಕರ್ಣ, ಪರಮಾತ್ಮ, ನುಡಿಯ ಸಂತೋಷದಿಯ ಮಾತ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ಕವಿ ಕುವರ, ವೀರವರ ರವಿ
ಪರಮಾತ್ಮ. ನಿನ್ನ ತಾಯಿಯಾದ ಕುಂತಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಉಪದೇಶವಾಗಿ ಪಡೆದು ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮೊದಲನೇ ಮಂತ್ರವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಪವಾದಕ್ಕೆ ಹೆದರಿದ್ದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಓರ್ವ ಸೂತನ ಕೈಗೆ ಸಿಲುಕಿದೆ ಅಷ್ಟೇ. ಆತನು ನಿನ್ನನ್ನು ಸಾಕಿ ಸಲಹಿದನು. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಸಮಸ್ತ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದಡೆಯಲ್ಲಿ ಕೆಡಸುವನು. ಅವರಿಂದಲೂ ಸಾಮಂತ ರಾಜರುಗಳಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಮಾರ ಮಾಡುವಂತೆ ಬಾ ಕರ್ಣ, ಬಾ. ಆಗದು ಪರಮಾತ್ಮ. ಎಂತಹ ಶೋಧನೆ ದೇವ. ಬಹುದಿನ ನೊಂದೆ ಬಂಧುಗಳಾರೆಂದು ಪರಮಾತ್ಮ. ಬಹುದಿನ ನೊಂದೆನೋ ಬಂಧುಗಳಾರೆಂದು ಇಂದು ವದನ ಅವನಿಂದೆಯಲಿ ಬೆಂದೆ ಪರಮಾತ್ಮ. ಇಂದು ವದನ ಅವನಿಂದೆಯಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರಿಯದೆ ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಯೇ ನೀನು ಬಿಸಿ ಶಾಪ ಪಾಪಿಯಾದೆ ಪರಿತಾಪಗೀಡಾದೆ ದೇವಾ ಶೋಧನೆಯೇ ನೀನು ಬಿಸಿ ಶಾಪ ಪರಮಾತ್ಮ. ಜನ್ಮ ರಹಸ್ಯದ ಆಂತರ್ಯವರಿಸೋ ಜನ್ಮದಾತೆಯ ನಿರ್ದಯವರಿಸೋ ಕೃಷ್ಣ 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 ಜನ್ಮ ರಹಸ್ಯದ ಆಂತರ್ಯವರಿಸೋ ಜನ್ಮದಾತೆಯ ನಿರ್ದಯವರಿಸೋ ಜೀವಿಸಲೇ ಬರೆ ಸಾದರ ಸಮಗೋಡೆ ಪರಮಾತ್ಮ. ಜೀವಿಸಲೇ ಬರೆ ಸಾದರ ಸಮಗೋಡೆ ಪಾತಕಿ ಜೀವನ ಸಂಕಟ ಕಾರಣ ಪರಮಾತ್ಮ. ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇ ನೀನು ಬಿಸಿ ಶಾಪ ಪಾಪಿಯಾದೆ ಪರಿತಾಪಗೀಡಾದೆ ದೇವಾ ಶೋಧನೆಯೇ ನೀನು ಬಿಸಿ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಆ ಭೀಮಾರ್ಜುನರು ನನ್ನನ್ನು ಕಂಡಾಗಲೆಲ್ಲ ಸೂತ ಕುಲದವ ಹೀನ ಕುಲದವ ಎಂದು ಹೀಯಾಳಿಸಿ ಮಾತನಾಡುತ್ತಿರುವರು. ನಾನು ಇಂಥವನೇ ಎಂಬ ವಿಚಾರ ಅವರಿಗೆ ತಿಳಿದಿಲ್ಲವ ದೇವಾ? ತಿಳಿಯದು ಕರ್ಣ. ಈ ವಿಚಾರವು ನನಗೆ ಮತ್ತು ವಿದುರನಿಗೆ ಹೊರತಾಗಿ ಮತ್ತಾರಿಗೂ ತಿಳಿಯದು. ಈಗ ತಾನೇ ನಿನ್ನ ತಾಯಿಯಾದ ಕುಂತಿಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಬಹು ಸಡಗರದಿಂದ ಗಂಗಾ ತೀರಕ್ಕೆ ಓಡಿ ಬರ್ತಿರುವಳು. ನೀನು ಸಹ ಅಲ್ಲಿಗೆ ಹೋಗು ಕರ್ಣ. ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ, ತಮ್ಮ ಚಿತ್ತ. ಕರ್ಣ, ಪರಮಾತ್ಮ, ಬಹು ಸಡಗರದಿಂದ ಬರುತ್ತಿರುವ ನಿನ್ನ ತಾಯಿಯ ಮನಸ್ಸನ್ನು ನೋಯಿಸಬೇಡ.
ಸಂತೋಷಪಡಿಸು. ಆಗಬಹುದು ಪರಮಾತ್ಮ, ನಾಳೆನ್ನು ಬರಲೇ ಕರ್ಣ. ಆಗಬಹುದು ಪರಮಾತ್ಮ. ತಮ್ಮ ಚಿತ್ತ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನ ನುಡಿಯುವತಕ್ಕವನಲ್ಲ. ಏನು, ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೆಂದು ಸದಾ ಧರ್ಮವನ್ನೇ ಉಸಿರಾಗಿಸಿಕೊಂಡ ಆ ಧರ್ಮರಾಯನು ನನ್ನ ಸಹೋದರನೇ. ಇನ್ನು 1000 ಆನೆ ಬಲಗಳುಳ್ಳ ರೌದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ಮಹಾಮೇಧಾವಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಇನ್ನು ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನೇ ಪಡೆದು ದಶನಾಮಾಂಕಿತಗಳಿಂದ ದಿಗ್ವಿಜಯಿಯಾದ ಆ ನನ್ನ ಪರಮ ವೈರಿ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನು. ನಿನ್ನ ರುಂಡವು ರಕ್ತದ ಮಡುವಿನ ಕಾಲುವೆಯಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನ ಈ ಪಾಪಿ ಕಣ್ಣುಗಳಿಂದ ನಾನು ಹೇಗೆ ತಾನೇ ನೋಡಲಿ? ಪಾಂಡುತನೇನಾಗಿ ಜನಿಸಿ ಪಾಂಡವರನ್ನೇ ಕೊಲ್ಲಲು ಹೊರಟರೆಯಲ್ಲ. ಅಯ್ಯೋ ಪಾಪಿಕರ್ಣ, ಎಂತಹ ಕಾರಣ, ಸಂಕಟ ಕಾರಣ ದೇವ. ಕೊಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ಲಲೇ. ಕೊಲಲೇಂ ಪಾಂಡು ಕುಮಾರರಂ ನಾಂ ಕೊಲ್ಲಲೇ. ದುರದಳ ತಮ್ಮಂದಿರಂ ನಾಂ ಕೊಲ್ಲುವುದೇ. ಕೊಲದೆ ನಾಂ ಬಿಟ್ಟೊಡೆ ಕೌರವೇಂದ್ರ ಈ ದಾರುಣಿಯೋಳ್ ಸುಖ ಸಂಪತ್ತಿನಿನ್ ಬಾಳ್ವಲೆ. ಚಲದಿಂ ಪಾರ್ಥನ ರುಂಡಮಂ ತರಿದು. ಅಯ್ಯೋ ಅರ್ಜುನ, ಚಲದಿಂ ಪಾರ್ಥನ ರುಂಡಮಂ ತರಿದು ಮಸ್ವಾಮಿಗೆ ಮಮ ಸ್ವಾಮಿಗೆ ಆನಂದಮಂ ಸಲ್ಲಿಸಲ್ಕಾಗಲೇ. ಪಾರ್ಥನ ಘೋರ ಶರಕ್ಕೆ ನಾಂ ತುತ್ತಾಗಲೇ.